ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಇದು ಸತ್ಯ ಯೂಟ್ಯೂಬ್ ಚಾನೆಲ್. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಹಾಗೂ ಮುಂದೆ ಬರುವ ನಮ್ಮ ಚಾನೆಲ್ನ ನೋಟಿಫಿಕೇಶನ್ಸ್ಗಳನ್ನು ಈಸಿಯಾಗಿ ಪಡೆದುಕೊಳ್ಳಿ. ಉತ್ತರ ಕೊರಿಯಾದ ಚಿತ್ರ ವಿಚಿತ್ರ ಉದ್ಯೋಗಗಳನ್ನು ನೋಡಿದರೆ ನಿಜಕ್ಕೂ ಎದೆ ಝಲ್ ಅನಿಸುತ್ತೆ. ಇದನ್ನು ತಿಳಿಯುವ ಮುನ್ನ ನಮ್ಮ ಇದು ಸತ್ಯ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಹಾಗೂ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಮೊದಲೇ ಪಡೆದುಕೊಳ್ಳಿ. ಕೊರಿಯಾ ಈಗಿನ ಕಾಲದ ಯುವಕ ಯುವತಿಯರು ಬಹಳ ಇಷ್ಟಪಡುವ ದೇಶ. ಕೊರಿಯನ್ ಡ್ರಾಮಾಗಳು, ಕೊರಿಯನ್ ಹಾಡುಗಳು ಇದೆಲ್ಲದರಿಂದ ಬಹಳ ಫೇಮಸ್ ಆಗಿರುವಂತಹ ಕೊರಿಯಾ ದೇಶ ಮತ್ತೊಂದು ವಿಚಾರದಿಂದ ಬಹಳ ವಿಚಿತ್ರ ಎನಿಸುತ್ತದೆ. ಅದು ಉತ್ತರ ಕೊರಿಯಾ ದೇಶದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ನಿಂದ. ಈ ದಡೂತಿ ದೇಹದ ವ್ಯಕ್ತಿ ಸರ್ವಾಧಿಕಾರ ಅಂದರೆ ಹೇಗಿರುತ್ತೆ ಅನ್ನೋದನ್ನು ಎಲ್ಲರಿಗೂ ತೋರಿಸಿಕೊಡ್ತಾ ಇರೋ ಹಾಗಿದೆ ಇವನ ಅಧಿಕಾರದ ಪರಿ. ಉತ್ತರ ಕೊರಿಯಾದಲ್ಲಿ ಸ್ವಾತಂತ್ರ್ಯ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ. ನಮ್ಮ ದೇಶದಲ್ಲಿ ನಮ್ಮ ಊರುಗಳಲ್ಲಿ ನಾವು ನಮಗೆ ಇಷ್ಟವಾದ ಕೆಲಸ ಮಾಡಬಹುದು, ಆದರೆ ಉತ್ತರ ಕೊರಿಯಾದಲ್ಲಿ ನಮ್ಮ ಇಷ್ಟ ಅನ್ನುವ ಮಾತೇ ಇಲ್ಲ. ಸರ್ಕಾರ ಯಾವ ಕೆಲಸ ಕೊಡುತ್ತದೆ ಆ ಕೆಲಸವನ್ನು ಎಲ್ಲರೂ ಮಾಡಲೇಬೇಕು. ಹುಟ್ಟುವ ಪ್ರತಿ ವ್ಯಕ್ತಿಯ ವಯಸ್ಸು 16 ತಲುಪುವ ವೇಳೆಗೆ ಸರ್ಕಾರ ಅವರಿಗೊಂದು ಕೆಲಸ ಕೊಡುತ್ತದೆ. ಅದು ಸುಲಭವಾದ ಅಥವಾ ಚೆನ್ನಾಗಿರುವ ಕೆಲಸಗಳನ್ನಲ್ಲ, ಸರ್ಕಾರ ಕೊಡುವುದು ಬಹಳ ವಿಚಿತ್ರ ಎನ್ನಿಸುವ ಕೆಲಸಗಳು. ಆ ಕೆಲಸಗಳು ಯಾವುದು, ಹೇಗಿರುತ್ತವೆ ಅನ್ನೋದನ್ನು ಡೀಟೇಲ್ ಆಗಿ ತಿಳಿಸ್ತೇವೆ ನೋಡಿ. ಮೊದಲನೆಯದು ಟ್ರಾಫಿಕ್ ಲೇಡಿ. ಕೊರಿಯಾದಲ್ಲಿ ಟ್ರಾಫಿಕ್ ಪೊಲೀಸ್ ಆಗಿ ಕೆಲಸ ಮಾಡುವುದು ಹುಡುಗಿಯರು ಮಾತ್ರ ಅನ್ನೋದನ್ನು ನೀವಿಲ್ಲಿ ಗಮನಿಸಬೇಕು. ಟ್ರಾಫಿಕ್ ಲೇಡಿ ಕೆಲಸಕ್ಕಾಗಿ ಹುಡುಗಿಯನ್ನು ಸ್ವತಃ ಕಿಮ್ ಜಾಂಗ್ ಉನ್ ಆಯ್ಕೆ ಮಾಡುತ್ತಾನೆ. ನಾರ್ತ್ ಕೊರಿಯಾದಲ್ಲಿ ಟ್ರಾಫಿಕ್ ಪೊಲೀಸ್ ಹುದ್ದೆ ಬಹಳ ಉನ್ನತವಾದದ್ದು. ಈ ಕೆಲಸ ಮಾಡಿದವರಿಗೆ ದೊಡ್ಡ ಮಟ್ಟದಲ್ಲಿ ಗೌರವ ಸಿಗುತ್ತದೆ. ಹಾಗೆಯೇ ಟ್ರಾಫಿಕ್ ಲೇಡಿ ಕೆಲಸ ಮಾಡಿದವರಿಗೆ ಸಾಧನೆ ಮಾಡಿದಷ್ಟೇ ಬೆಲೆ ಸಿಗುತ್ತದೆ. ಇಲ್ಲಿ ಆಯ್ಕೆಯ ಪ್ರಕ್ರಿಯೆ ಬಹಳ ಕುತೂಹಲಕಾರಿಯಾಗಿದೆ. ಈ ಕೆಲಸಕ್ಕೆ ಸೇರಲು ಹುಡುಗಿಯರು ಬಹಳ ಸುಂದರವಾಗಿರಬೇಕು, ಅವರಿಗೆ ಮದುವೆ ಆಗಿರಬಾರದು, ಹಾಗೂ ಇವರ ಎತ್ತರ 5.7 ಅಡಿ ಇರಬೇಕು. ಈ ಮೂರು ಅರ್ಹತೆ ಇರುವವರನ್ನು ಕಿಮ್ ಜಾಂಗ್ ಉನ್ ಸೆಲೆಕ್ಟ್ ಮಾಡುತ್ತಾನೆ. ಮತ್ತೊಂದು ವಿಚಾರ ಏನೆಂದರೆ, ಈ ಟ್ರಾಫಿಕ್ ಲೇಡಿ ಕೆಲಸ ಮಾಡುವ ಮಹಿಳೆಯರು 20 ವರ್ಷಕ್ಕೆ ನಿವೃತ್ತಿ ಹೊಂದುತ್ತಾರೆ. ಇವರು ಕೆಲಸ ಮಾಡುವ ಅವಧಿಗಳು 10 ವರ್ಷಗಳು ಮಾತ್ರ. ಈ ಥರ ಸುಂದರವಾದ ಹುಡುಗಿಯರು ಟ್ರಾಫಿಕ್ ಸಿಗ್ನಲ್ನಲ್ಲಿ ಕೆಲಸ ಮಾಡುತ್ತಾ ಇದ್ದಾರೆ. ಯಾರೂ ಸಹ ಸಿಗ್ನಲ್ ಜಂಪ್ ಮಾಡುವುದಿಲ್ಲ, ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡುವುದಿಲ್ಲ ಎನ್ನುವುದು ಇದರ ಹಿಂದಿನ ಉದ್ದೇಶವಾಗಿದೆ. ಎರಡನೆಯದು ರೈಸ್ ಇನ್ಸ್ಪೆಕ್ಟರ್. ಈ ರೀತಿಯ ಹೆಸರಿನಲ್ಲೂ ಒಂದು ಕೆಲಸ ಇದೆ ಅಂತ ನೋಡಿ ನಿಮಗೆ ವಿಚಿತ್ರ ಅನ್ನಿಸಬಹುದು. ಇದು ಕಿಮ್ ಜಾಂಗ್ ಉನ್ ಅವರ ತಂದೆ ಕ್ರಿಯೇಟ್ ಮಾಡಿರುವ ಕೆಲಸ. ಕಿಮ್ ಜಾಂಗ್ ಉನ್ನನ್ನು ನೋಡಿ ಆತನೇ ಅತ್ಯಂತ ಕ್ರೂರವಾದ ಮನುಷ್ಯ ಅಂತ ನೀವು ಅಂದುಕೊಂಡ್ರೆ ನಿಮ್ಮ ಊಹೆ ತಪ್ಪು. ಆತನ ತಂದೆ ಕಿಮ್ಗಿಂತ ಕ್ರೂರಿ. ರೈಸ್ ಇನ್ಸ್ಪೆಕ್ಟರ್ ಕೆಲಸದಲ್ಲಿ ಇರುವವರು ಈತ ಪ್ರತಿದಿನ ತಿನ್ನುವ ಅಕ್ಕಿಯಿಂದ ಮಾಡುವ ಆಹಾರ ತಯಾರಾಗುವ ಮೊದಲು ಅದನ್ನು ಪರಿಶೀಲನೆ ಮಾಡಬೇಕು. ಅದು ಹೇಗೆ ಅಂದರೆ, ಒಂದೊಂದು ಅಕ್ಕಿಯ ಕಾಳನ್ನು ಸಹ ಪರೀಕ್ಷೆ ಮಾಡಬೇಕು. ಇಲ್ಲಿಯವರೆಗೂ ಅಂಥದ್ದೊಂದು ಕೆಲಸ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಮೂರನೆಯದು ಸ್ಟೋನ್ ಲೇಡಿ. ಇದು ಕೂಡ ಹೆಂಗಸರು ಮಾಡುವ ಕೆಲಸ. ಹೆಸರು ಹೇಳುವ ಹಾಗೆ ಈ ಹೆಂಗಸರು ಮಾಡಬೇಕಾದ ಕೆಲಸಗಳು ಸಹ ಬಹಳ ವಿಚಿತ್ರವಾಗಿದೆ. ಇವರು ಕಲ್ಲುಗಳನ್ನು ಪಾಲಿಶ್ ಮಾಡಬೇಕು. ನಮ್ಮ ದೇಶದಲ್ಲಿ ಶೂ ಪಾಲಿಶ್ ಮಾಡೋದನ್ನು ನೋಡಿರುತ್ತೇವೆ, ಕೇಳಿರುತ್ತೇವೆ, ಆದರೆ ಇಲ್ಲಿ ಕಲ್ಲುಗಳನ್ನು ಪಾಲಿಶ್ ಮಾಡಬೇಕು. 2010 ಒಬ್ಬರು ಮಹಿಳೆ ಕಲ್ಲುಗಳನ್ನು ಪಾಲಿಶ್ ಮಾಡುತ್ತಿರುವುದನ್ನು ಯಾರು ಕ್ಯಾಮರಾದಲ್ಲಿ ಸೆರೆ ಹಿಡಿಯುವುದು ಗೊತ್ತಾದಾಗ ಆ ಮಹಿಳೆಯನ್ನು ಅಲ್ಲಿಂದ ಬೇರೆಡೆಗೆ ಕಳುಹಿಸಿದರು. ಈ ಕೆಲಸ ಮಾಡುವುದು ಯಾಕೆ ಎಂದು ಯಾರಿಗೂ ಗೊತ್ತಿಲ್ಲ. ಕೇಳುವ ಧೈರ್ಯವನ್ನು ಯಾರೂ ಇದುವರೆಗೂ ಮಾಡಿಲ್ಲ. ನಾರ್ತ್ ಕೊರಿಯಾದಲ್ಲಿ ನಡೆಯುವ ಕೆಲವು ವಿಚಾರಗಳು ಹೊರ ಪ್ರಪಂಚಕ್ಕೆ ಗೊತ್ತಾಗುವುದೇ ಇಲ್ಲ. ನಾಲ್ಕನೆಯದು ಹೇರ್ ಡ್ರೆಸ್ಸರ್. ಉತ್ತರ ಕೊರಿಯಾದಲ್ಲಿ ಸುಲಭವಾಗಿ ಮಾಡಬಹುದಾದ ಕೆಲಸ ಇದು ಅಂದರೆ ತಪ್ಪಾಗುವುದಿಲ್ಲ. ಯಾಕಂದರೆ ಉತ್ತರ ಕೊರಿಯಾದ ಜನ ತಮಗೆ ಇಷ್ಟ ಬಂದ ಹಾಗೆ ಹೇರ್ ಸ್ಟೈಲ್ ಮಾಡಿಸಿಕೊಳ್ಳಲು ಕೂಡ ಸ್ವಾತಂತ್ರ್ಯ ಅವರಿಗಿಲ್ಲ. ಈ ವಿಚಾರದಲ್ಲಿ ಕೂಡ ಸರ್ಕಾರ ಹೇಳಿದ ಹಾಗೆ ಕೇಳಬೇಕು. ಅಲ್ಲಿನ ಸರ್ಕಾರ ಕೇವಲ 28 ಹೇರ್ ಸ್ಟೈಲ್ಗಳನ್ನು ನೀಡಿದೆ, ಅದರಲ್ಲಿ 18 ಮಹಿಳೆಯರಿಗೆ ಮತ್ತು 10 ಪುರುಷರಿಗೆ. ಅದರಲ್ಲಿ ಒಂದು ಹೇರ್ ಸ್ಟೈಲನ್ನು ಮಾತ್ರ ಜನರು ಮಾಡಿಸಿಕೊಳ್ಳಬೇಕು. ಮತ್ತೊಂದು ವಿಚಾರ ಏನೆಂದರೆ, ಇಲ್ಲಿ ಮಹಿಳೆಯರು ಮದುವೆಗಿಂತ ಮೊದಲು ಮಾತ್ರ ಉದ್ದ ಕೂದಲು ಬಿಡಬಹುದು. ಮದುವೆ ನಂತರ ಹುಡುಗಿಯರು ಕೂದಲನ್ನು ತುಂಡು ಮಾಡಿಸಬೇಕು. ಮದುವೆ ನಂತರ ಯಾವುದೇ ಕಾರಣಕ್ಕೂ ಮಹಿಳೆಯರು ಉದ್ದ ಕೂದಲು ಬಿಡುವ ಹಾಗಿಲ್ಲ. ಇನ್ನು ಹುಡುಗರ ಕೂದಲು 2 ಇಂಚು ಮಾತ್ರ ಉದ್ದವಿರಬೇಕು, ಅದಕ್ಕಿಂತ ಉದ್ದ ಇರುವ ಹಾಗಿಲ್ಲ. ವೃದ್ಧರು 3 ಇಂಚು ಕೂದಲು ಉದ್ದ ಬಿಡಬಹುದು, ಆ ವಯಸ್ಸಿನವರಿಗೆ ಅವರ ತಲೆಯಲ್ಲಿ ಕೂದಲು ಉಳಿದಿದ್ದರೆ ಮಾತ್ರ. ಹಾಗೆ ಕಿಮ್ ಜಾಂಗ್ ಉನ್ ಹೇರ್ ಸ್ಟೈಲ್ ಏನಿರುತ್ತದೆ ಅದನ್ನು ಯಾರೂ ಅನುಸರಿಸುವ ಹಾಗಿಲ್ಲ. ಒಂದು ವೇಳೆ ಯಾರಾದರೂ ಕಿಮ್ ರೀತಿಯಲ್ಲಿ ಹೇರ್ ಸ್ಟೈಲ್ ಮಾಡಿಕೊಂಡರೆ ಮರುದಿನವೇ ಆತ ಈ ಪ್ರಪಂಚದಲ್ಲಿ ಇರುವುದಿಲ್ಲ. ಐದನೇದು ಎಂಟರ್ಟೈನರ್. ಇದು ಕಿಮ್ ಜಾಂಗ್ ಉನ್ ತಂದೆ ಕಿಮ್ ಜಾಂಗ್ ಇಲ್ ಸುಂದರವಾದ ಹುಡುಗಿಯರಿಗೆ ನೀಡಿದ ಕೆಲಸ. ಗ್ರೂಪ್ ಆಫ್ ಎಂಟರ್ಟೈನರ್ಸ್. ಇಲ್ಲಿ ಕೆಲಸ ಮಾಡುವುದು ಬಹಳ ಸುಂದರವಾದ ಹುಡುಗಿಯರು ಮಾತ್ರ. ಇವರು ರಂಭೆ ಊರ್ವಶಿ ಮೇನಕೆಯರಿಗೆ ಸಮ. ಉತ್ತರ ಕೊರಿಯಾದ ಸರ್ವಾಧಿಕಾರಿ ಎದುರು ಈ ಹುಡುಗಿಯರು ನೃತ್ಯ ಮಾಡಿ ಆತನಿಗೆ ಮನರಂಜನೆ ನೀಡಬೇಕು.
ರಾಜಧಾನಿಯಲ್ಲಿರುವ ರಾಜಭವನಕ್ಕೆ ಈ ಗ್ರೂಪ್ ಆಫ್ ಎಂಟರ್ಟೈನರ್ಗಳನ್ನು ಯಾವಾಗ ಬೇಕಾದರೂ ಕರೆಸಿಕೊಳ್ಳಬಹುದಿತ್ತು. ಕಿಮ್ ಜಾಂಗ್ ಉನ್ ತಂದೆ ನಿಧನವಾದ ನಂತರ ಈ ಕೆಲಸವನ್ನು ನಿಲ್ಲಿಸಲಾಯಿತು. ಮತ್ತೊಂದು ವಿಚಾರ ಏನು ಅಂದರೆ, ಈ ಕೆಲಸ ಮಾಡುವ ಹುಡುಗಿಯರು ಇದರ ಬಗ್ಗೆ ಎಲ್ಲಿಯೂ ಬಾಯಿ ಬಿಡುವ ಹಾಗೆ ಇರಲಿಲ್ಲ. ಕೇವಲ ನೃತ್ಯದ ಮೂಲಕ ಮನೋರಂಜನೆ ನೀಡಿ ಕೆಲಸ ಮಾಡುವುದನ್ನು ಯಾರಿಗೂ ಹೇಳದೇ ಇರಲು $4,000 ಕೊಡಲಾಗುತ್ತಿತ್ತು. ಆರನೆಯದು ಫ್ಯಾಷನ್ ಪೊಲೀಸ್. ಈ ಹೆಸರು ಕೇಳಿದ್ರೇನೆ ನಿಮಗೆ ಆಶ್ಚರ್ಯ ಆಗಬಹುದು, ಈ ಕೆಲಸ ಏನು ಅಂತ ಕುತೂಹಲ ಹೆಚ್ಚಾಗಬಹುದು. ಈ ಫ್ಯಾಷನ್ ಪೊಲೀಸ್ಗಳು ಉತ್ತರ ಕೊರಿಯಾದ ಬಹಳ ಖತರ್ನಾಕ್ ಪೊಲೀಸ್ಗಳು ಅಂದರೆ ತಪ್ಪಲ್ಲ. ದೇಶದ ಜನರು ಯಾವ ರೀತಿಯ ಬಟ್ಟೆ ಧರಿಸಿದ್ದಾರೆ, ಅವರ ಹೇರ್ ಸ್ಟೈಲ್ ಹೇಗಿದೆ ಎನ್ನುವುದನ್ನು ನೋಡಿಕೊಳ್ಳುವುದು ಇವರ ಕೆಲಸ. ಈ ಫ್ಯಾಷನ್ ಪೊಲೀಸರು ಯಾವಾಗ ಬೇಕಾದರೂ ದಾಳಿ ಮಾಡಿ ಜನರನ್ನು ಚೆಕ್ ಮಾಡಬಹುದು. ಕೊರಿಯಾದಲ್ಲಿ ತಮ್ಮದೇ ಆದ ಡ್ರೆಸ್ ಕೋಡ್ ಇದೆ, ಅದರಂತೆಯೇ ಅವರು ಬಟ್ಟೆ ಧರಿಸಬೇಕು. ಉತ್ತರ ಕೊರಿಯಾದಲ್ಲಿ ಯಾರೂ ಜೀನ್ಸ್ ಧರಿಸುವ ಹಾಗಿಲ್ಲ, ಎಲ್ಲರೂ ಅಲ್ಲಿನ ಸಾಂಪ್ರದಾಯಿಕ ಶೈಲಿಯ ಬಟ್ಟೆಗಳನ್ನೇ ಧರಿಸಬೇಕು, ಇಲ್ಲದೆ ಹೋದರೆ ಆ ವ್ಯಕ್ತಿಯ ಕತೆ ಮುಗೀತು ಅಂತಲೇ ಅರ್ಥ. ಏಳನೆಯದು ಸ್ಕಲ್ಪ್ಟರ್. ಇಲ್ಲಿನ ಶಿಲ್ಪಿ ಕೆಲಸ ಹೇರ್ ಡ್ರೆಸ್ಸರ್ಸ್ ಕೆಲಸದಷ್ಟೇ ಸುಲಭವಾದ ಕೆಲಸ ಮತ್ತು ಅಷ್ಟೇ ಬೋರಿಂಗ್ ಕೆಲಸ. ಈ ಶಿಲ್ಪಿಗಳು ಕೇವಲ 3 ಮೂರ್ತಿಗಳನ್ನು ಕೆತ್ತಬೇಕು. ಅದು ಯಾರದ್ದು ಗೊತ್ತಾ? ಕಿಮ್ ಕುಟುಂಬದ 3 ಮೂರ್ತಿ, ಕಿಮ್ ಜಾಂಗಿಲ್, ಕಿಮ್ ಇಲ್ಸನ್ ಮತ್ತು ಕಿಮ್ ಜಾಂಗ್ವುನ್. ಈ 3 ಮೂರ್ತಿಗಳನ್ನು ಮಾತ್ರ ಕೆತ್ತಬೇಕು. 3 ಮೂರ್ತಿಗಳನ್ನು ಎಷ್ಟು ಸಾರಿ ಕೆತ್ತನೆ ಮಾಡುತ್ತಾರೆ ಎಂದು ನೀವು ಊಹಿಸುತ್ತಿರಬಹುದು. ಉತ್ತರ ಕೊರಿಯಾದಲ್ಲಿ ಈ 34,000 ಮೂರ್ತಿಗಳಿವೆ ಎಂದರೆ ನೀವು ನಂಬಲೇಬೇಕು. ಕಿಮ್ ಇರುವ ಕಡೆ ಅಸಾಧ್ಯ ಎನಿಸುವಂಥದ್ದು ಕೂಡ ಸಾಧ್ಯವಾಗುತ್ತದೆ. ಮತ್ತೊಂದು ವಿಚಾರ ಏನೆಂದರೆ, ದೇಶದ ಜನರು ಈ ಮೂರ್ತಿಗಳ ಎದುರು ಓಡಾಡುವಾಗ 3 ಬಾರಿ ತಲೆ ಬಗ್ಗಿಸಿ ಹೋಗಬೇಕು. ಇಲ್ಲಿಗೆ ಬರುವ ಪ್ರವಾಸಿಗರು ಸಹ ಇದನ್ನು ಪಾಲಿಸಬೇಕು. ಉತ್ತರ ಕೊರಿಯಾ ದೇಶಕ್ಕೆ ಬರುವ ಪ್ರವಾಸಿಗಳಿಗೆ ಇರುವ ಒಂದು ಸ್ವಾತಂತ್ರ್ಯ ಏನೆಂದರೆ, ಪ್ರವಾಸಿಗರು ಈ ಮೂರ್ತಿಗಳ ಫೋಟೋಗಳನ್ನು ಕ್ಲಿಕ್ಕಿಸಬಹುದು. ಆದರೆ ಅಲ್ಲಿಯೂ ಒಂದು ಕಂಡೀಷನ್ ಇದೆ, ಫೋಟೋಗಳು ಕಾಲಿನಿಂದ ತಲೆಯವರೆಗೂ ಪೂರ್ತಿಯಾಗಿ ಬರಬೇಕು. ಒಂದು ವೇಳೆ ಫೋಟೋದಲ್ಲಿ ಕಾಲು ಕಾಣಿಸಲಿಲ್ಲ ಅಂದರೆ ಮರುದಿನ ಆ ವ್ಯಕ್ತಿ ಜೀವಂತವಾಗಿ ಇರುವುದಿಲ್ಲ. ಅರ್ಧ ಫೋಟೋ ತೆಗೆಯುವುದು ಸಹ ಇಲ್ಲಿ ಕ್ರೈಮ್ ಎನ್ನಲಾಗಿದೆ. ಈ ಪ್ರಪಂಚದಲ್ಲಿ ಎಲ್ಲ ದೇಶದ ಪ್ರಜೆಗಳಿಗೂ ಸ್ವಾತಂತ್ರ್ಯ ಇದ್ದರೂ ಉತ್ತರ ಕೊರಿಯಾ ಜನರಿಗೆ ಮಾತ್ರ ಸ್ವಾತಂತ್ರ್ಯ ಇಲ್ಲ. ಈ ರೀತಿ ಅನೇಕ ವಿಚಿತ್ರ ರೂಲ್ಸ್ಗಳನ್ನು ಕಿಮ್ ಜಾಂಗ್ ಉನ್ ಮಾಡಿದ್ದಾರೆ. ಇಂತಹ ಕೆಲಸಗಳು ರೂಲ್ಸ್ಗಳನ್ನು ನೀವು ಎಲ್ಲಿಯೂ ಕೇಳಿರೋದಕ್ಕೆ ಸಾಧ್ಯ ಇಲ್ಲ. ಇಂತಹ ಮತ್ತಷ್ಟು ಉಪಯುಕ್ತ ಹಾಗೂ ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಹಿಂದೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಇದನ್ನು ತಪ್ಪದೇ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ.